ಕೆಲವೊಬ್ಬರ ಸಂಸಾರ ಬಹಳ ಕಷ್ಟಕರವಾಗಿರ್ತದ. ಕುಡುಕು ಗಂಡ, ಚಟ ಗಂಡ ಸಿಕ್ಕನಂದ್ರ ಹೆಣ್ಣಿನ ಬದುಕು ಉಪಯೋಗ ಇಲ್ಲ. ಕೆಲವೊಂದು ದರಿದ್ರಗಳು ಇರ್ತವ, ಹೆಂಡ್ರೇ ದುಡ್ದು ಹಾಕಬೇಕು ಅವಕ್ಕೆ, ಅಂಥವು ಅದಾವ ಜಗತ್ತಿನಾಗ. ಅತ್ತಿ ಕಾಟ, ಮಾವನ ಕಾಟ, ಗಂಡನ ಕಾಟ ಎಲ್ಲದನ್ನ ತಲೆಗೆ ಹೊತ್ತುಕೊಂಡು ತಾಯಿ ಒಲೆ ಪುರಾಣವನ್ನು ಬರೀತಾರೆ ಸದಾಶಿವಾನಂದ ಸ್ವಾಮಿಗಳು. ಏನು ಸಂಸ್ಕಾರ ಶರೀಫನಿಗೆ ತುಂಬ ಗರ್ಭವನ್ನು ಧರಿಸಿರುವ ಸಂದರ್ಭದೊಳಗೆ ಹುಡುಗರು ಕಾದರ ಪಾಶ ಆಶೀರ್ವಾದ ಮಾಡ್ಯಾನ, ನಿನ್ನ ಪುಣ್ಯ ಗರ್ಭದಲ್ಲಿ ಒಬ್ಬ ಶಿವಯೋಗಿ ಹುಟ್ಟಿ ಬರ್ತಾನಂದಾಗ ಹುಟ್ಟಿ ಅವತಾರ ಪುರುಷನಾಗಿ ಬಂದವನೇ ಸಂತ ಶ್ರೀ ಶಿಶುನಾಳ ಶರೀಫ ಶಿವಯೋಗಿ. ಗುರುವಿನ ವಾಣಿ ಎಂದೂ ಹುಸಿಯಾಗಲು ಸಾಧ್ಯವಿಲ್ಲ ಈ ಪ್ರಪಂಚದ ಇತಿಹಾಸದೊಳಗ. ಹಂಗ ಮಗುವಿಗೆ ಎದೆಯ ಹಾಲನ್ನು ಕುಡಿಸಿದಳು. 1-2 ವರ್ಷ ನಳನಳಿಸಿ ಬೆಳೆ ತುರ್ಪ ಅರ್ಪರ ಮಾಡ ವರ್ಗಂ ಬಸವಣ್ಣನ ತೊಡೆ ಮೇಲಿರ್ದು ಭೋಂಗನ ಎದ್ದು ಮಹಾಮನೆಯಂಗಳ ದಳ್ಳವು ಎನ್ನುವಂತೆ ಮಗು ಬೆಳೆಯುತ್ತ ಅಂಬೆಗಾಲ ನೆಡುತ್ತಾ ತೊದಲು ಮಾತನಾಡುತ್ತಾ ಗೋಡೆಯನ್ನು ಹಿಡಿಯುತ್ತಾ ಅಮ್ಮನ ಜೊತೆಗೆ ಬರ್ತದ. ಅಮ್ಮ ಒಲೆ ಮುಂದೆ ಕುಂತು ರೊಟ್ಟಿ ಮಾಡುವಾಗ ಕೆಲವೊಬ್ಬರ ಸಂಸಾರ ಬಹಳ ಕಷ್ಟಕರವಾಗಿರ್ತದ. ಕುಡುಕು ಗಂಡ, ಚಟ ಗಂಡ ಸಿಕ್ಕನಂದ್ರ ಹೆಣ್ಣಿನ ಬದುಕು ಉಪಯೋಗ ಇಲ್ಲ. ಕೆಲವೊಂದು ದರಿದ್ರಗಳು ಇರ್ತವ, ಹೆಂಡ್ರೇ ದುಡ್ದು ಹಾಕಬೇಕು ಅವಕ್ಕೆ, ಅಂಥವು ಅದಾವ ಜಗತ್ತಿನಾಗ. ಅತ್ತಿ ಕಾಟ, ಮಾವನ ಕಾಟ, ಗಂಡನ ಕಾಟ ಎಲ್ಲದನ್ನ ತಲೆಗೆ ಹೊತ್ತುಕೊಂಡು ತಾಯಿ ಒಲೆ ಮುಂದೆ ಕುಂತಿಂಗ ಪಟ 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 ರೊಟ್ಟಿ ಮಾಡಿಕೊಂತ ತನ್ನ ತವರು ಮನೆ ನೆನೆಸ್ತಿರ್ತಾಳ, ತಾಯಿನ ನೆನೆಸ್ತಾಳ, ಅಣ್ಣ ತಮ್ಮ ನೆನೆಸ್ತಾಳ, ಅಪ್ಪನ ನೆನೆಸ್ಕೊಂತ ಕಣ್ಣೀರು ಹಾಕೋಂತ ರೊಟ್ಟಿ ಮಾಡ್ತಿರ್ತಾಳೆ. ಎಂಥ ದುರದೃಷ್ಟನ ನಾನು, ಎಂಥವನ ಕೈ ಹಿಡಿದೆ, ನಾನು ಹೆಣ್ಣಾಗಿ ಹುಟ್ಟಿದ ತಪ್ಪು ಅಂತೇಳಿ ಹತ್ಕೊಂತ ರೊಟ್ಟಿ ಮಾಡುವಂಥ ತಾಯಿ ತನ್ನ ಹೊಟ್ಟೆಗೆ ಹುಟ್ಟಿರುವಂಥ 3 ವರ್ಷದ ಕೂಸು ಎದ್ದು ಬಂದು ಅಮ್ಮ ಅಂತ ತಿಳ್ಕೊಂಡು ಬೆನ್ನ ಮೇಲೆ ಹಿಂಗೆ ಬಿದ್ದು ತಾಯಿ ಕುತ್ತಿಗೆ ಹಿಂಗೆ ಕೈ ಹಾಕಿದಗಳನ್ನ ಮಗನ ನೋಡ್ತಾಳ. ಅಷ್ಟು ಕಷ್ಟಗಳನ್ನೆಲ್ಲ ಮರ್ತು ಬಿಡ್ತಾಳೆ ಒಂದ ಕ್ಷಣದಾಗ. ಮಗ ಯಾವಾಗ ಬಂದು ಬೆನ್ನ ಮೇಲೆ ಬಿದ್ದ, ಯಪ್ಪ ಬಂಗಾರ ಊಟ ಮಾಡ್ತೀಯ ಅಂತೇಳಿ ಬಿಸಿ ಬಿಸಿ ರೊಟ್ಟಿಯ ತುಂಡನ್ನು ಕೊಟ್ಟಾಗ ಆ ಕೂಸ ತಾನು ಉಣ್ಣದಲ್ಲ, ಅಮ್ಮ ತಗ ನೀನೇ ತಿನ್ನಿಸ್ತೀನಿ, ಯಪ್ಪ ನನಗೂಟ ಮಾಡ್ತೀಯ ಕಂದ, ನನಗೂಟ ಮಾಡ್ತೀಯ ಯಪ್ಪ ಅಂತ ತಿಳ್ಕೊಂಡು ಇಷ್ಟು ಅಡಾಳ ಬಾಯಿ ತೆಗಿತಾಳೆ, ಮಸೂಳಿ ಬಾಯಿ ತೆಗೆದಂಗ ಇಷ್ಟು ಅಡಾಳ ತೆಗೆದು ಉಗುರಿನಷ್ಟು ಕಚ್ಚಿಕೊಂತಾಳೆ, ಒಂದಿಷ್ಟೇ ಕಚ್ಚಿಕೊಂತಾಳೆ. ನನಗುಣಿಸ್ತೀಯಲ್ಲ ನಮ್ಮಪ್ಪ, ನನಗುಣಿಸ್ತೀಯ. ಏನು ಕಷ್ಟ ಇದ್ರೇನು ಸಾಕು, ನನ್ನ ಮಗ ನನ್ನ ಮುಂದೆ ಅದನ್ನಲ್ಲ, ಗಂಡ ಕುಡುಕನಾಗವ್ಲಕ್ಕ, ಚಟಾಧೀಶನಾಗವ್ಲಕ್ಕ, ನನ್ನ ಮುತ್ತಿನಂಥ ಮಗ ಅದನ್ನಲ್ಲ, ಮಗನ ಮುಂದೆ ನಂದೇನೈತಿ ಅಂತ ತಾಯಿ ಆಶಾಭಾವನೆಯಿಂದ ಬದುಕು ಸಾಗಿಸ್ತಾಳೆ ಈ ಪ್ರಪಂಚದೊಳಗ. ಅದಕ್ಕೆ ಜ್ಞಾನಿಗಳು ಹೇಳ್ತಾರ, ಜಗತ್ತಿನೊಳಗೆ ತಾಯಿಗಿಂತ ದೇವರು ಯಾರೂ ಇಲ್ಲ. ಈ ದೇವರೆಲ್ಲ ಹಿಂದೆ ಬರ್ತಾವ, ತಾಯಿ ದೇವರು. ಜನನಿ ತಾನು ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಎನ್ನುವಂತೆ ತಾಯಿ ಕೇವಲ ಮಕ್ಕಳಿಗೆ ಜನ್ಮ ಕೊಡೋದಲ್ಲ, ಸಂಸ್ಕಾರವನ್ನು ಕೊಡಬೇಕು. ಮೊದಲು ಇಲ್ಲಿ ತಪ್ಪಕತ್ತೀವಿ ಇತ್ತೀಚೆಗೆ ನಾವು. ನಮ್ಮ ಮಕ್ಕಳು ಯಾಕೆ ಬೀದೊಳಗೆ ಆಕ್ಸಿಡೆಂಟ್ ಆಗಿ ಸಾಯ್ತೇವ, 100 ರೋಗ ಬಂದು ಸಾಯ್ತೇವ. ಸಣ್ಣ ಸಣ್ಣ ಮಕ್ಕಳು ಕೈಯಾಗ ಸಿಗರೇಟ್ ಹಿಡ್ಕೊಂಡು ಕುಡಿಬಾರ್ದನ್ನು ಕುಡಿತವ, ಸಣ್ಣ ವಯಸ್ಸಿನ ಮಕ್ಕಳು. ಅಕ್ಕಪಕ್ಕದವರು ಯಾರಾದ್ರೂ ತಮ್ಮ ಹಂಗೆ ಮಾಡಬಾರ್ದಂತ ಒಂದೇಟು ಕಪಾಳಕ್ಕೆ ಹೊಡೆದು ಬುದ್ಧಿ ಹೇಳಿದ್ರ ಆ ಹುಡುಗನ ತಂದೆ ತಾಯಿ ನನ್ನ ಮಗನಿಗೆ ಹೊಡೆಯಕ್ಕೆ ನೀನು ಯಾರನ್ನುವಂಥ ಮಟ್ಟಕ್ಕೆ ನಮ್ಮ ಮೈಂಡ್ ಸೆಟ್ ಆಗಿಬಿಟ್ಟೈತೆ ನಮ್ಮದು. ಇನ್ನೊಬ್ರು ಬುದ್ಧಿ ಹೇಳ್ತಾರೆ ಅನ್ನೋದಿಲ್ಲ. ಎದಕ್ಕೆ ಇವೆಲ್ಲ ಆಗಕತ್ಯವ? ಶಿಕ್ಷಣ, ಸಂಸ್ಕಾರದ ಕೊರತೆ. ಮಕ್ಕಳಿಗೆ ಸಂಸ್ಕಾರ ಬೇಕು. ತಾಯಿಗಿಂತ ಹೆಚ್ಚಿನ ದೇವರಿಲ್ಲ ತಮ್ಮ, ಹಡೆದ ತಾಯಿಗಿಂತ ಜಗದಿ ದೇವರಿಲ್ಲ ತಮ್ಮ. 9 ತಿಂಗಳ ನಿನಗ ಜೋಪಾನ ಮಾಡಿದ ಹಡೆದವ್ವ ಅಮ್ಮ, ತಾಯಿನೇ ದೇವರು ತಮ್ಮ. ತಿಳುಕೋರು ತಮ್ಮ, ಹೆತ್ತ ತಾಯಿಗಿಂತ ಜಗದಿ ದೇವರಿಲ್ಲ ತಮ್ಮ, ಹಡೆದ ತಾಯಿಗಿಂತ
ಜಗದಿ ದೇವರಿಲ್ಲಮ್ಮ. ಹೆತ್ತ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ಹಡೆದ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ವೇದಶಾಸ್ತ್ರ ಮತ್ತೆ ತಮ್ಮ, ವೇದಶಾಸ್ತ್ರ ಮತ್ತೆ ಪುರಾಣಕ್ಕೂ ಹೆಚ್ಚಿನವಳು ಅಮ್ಮ. ಬ್ರಹ್ಮ ವಿಷ್ಣು ಶಿವರು ತಮ್ಮ, ಬ್ರಹ್ಮ ವಿಷ್ಣು ಶಿವನು ತಾಯಿಯ ಪಾದ ಹಿಡಿದರಲ್ಲ. ಎತ್ತ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ಹಡೆದ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ಅಮ್ಮ ಅಮ್ಮ ಹಡೆದವ್ವ ಹಡೆದವ್ವ. ಹರಕೆಯ ಹೊತ್ತು ಪೂಜೆಯ ಮಾಡಿ ಮಕ್ಕಳ ಭಾಗ್ಯವ ಬಯಸುವಳು. ಹರಕೆಯ ಹೊತ್ತು ಪೂಜೆಯ ಮಾಡಿ ಮಕ್ಕಳ ಭಾಗ್ಯವ ಬಯಸುವಳು. ಮಂದಿರ ಮಸೀದಿ ಗಿಡ ಮರಗಳನ್ನು ಅಮ್ಮ, ಮಂದಿರ ಮಸೀದಿ ಗಿಡ ಮರಗಳನ್ನು ಪೂಜಿಸಿ ತಾಯ್ತನ ಬೇಡುವಳು. ಗರ್ಭದಿ ನಿನ್ನ ಹೊತ್ತಾಗ ಬಲು ಜೋಕೆಯ ಮಾಡಿ ಕಾಯುವಳು. ಗರ್ಭದಿ ನಿನ್ನ ಹೊತ್ತಾಗ ಬಲು ಜೋಕೆಯ ಮಾಡಿ ಕಾಯುವಳು. ತನ್ನೆದೆಯೊಳಗಿನ ರಕ್ತವ ಬಸಿದು ಅಮ್ಮ, ತನ್ನೆದೆಯೊಳಗಿನ ರಕ್ತವ ಬಸಿದು ಕಂದಗ ಜೀವ ಕೊಡುವವಳು. ಹೆತ್ತ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ಹಡೆದ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ. ನೂರು ಕಷ್ಟಗಳ ಸಹಿಸುತ್ತ ನಿನ್ನ ಕರುಣೆಯಿಂದ ಕಾಣುವಳು. ನೂರು ಕಷ್ಟಗಳ ಸಹಿಸುತ್ತ ನಿನ್ನ ರಕ್ಷಣೆ ಮಾಡಿ ನಲಿಯುವಳು. ಕಂದನ ಬದುಕಿನ ಭವ್ಯತೆಗಾಗಿ ನೋವನ್ನು ನುಂಗಿ ನಲಿಯುವಳು. ಅಮ್ಮ ಅವ್ವ ಎನ್ನಲು ಓಡುತ್ತ ಬಂದು ತನ್ನೆದೆ ಹಾಲನ್ನು ಕುಡಿಸುವಳು. ಅವ್ವ ಎನ್ನಲು ಓಡುತ್ತ ಬಂದ ತನ್ನೆದೆ ಹಾಲನ್ನು ಕುಡಿಸುವಳು. ಕೆನ್ನೆಗೆ ಹೊಡೆದರು ಒತ್ತರು ಕಂದಗೆ ತಾಗಿ, ಕೆನ್ನೆಗೆ ಹೊಡೆದರು ಒತ್ತರು ಕಂದಗೆ ತುತ್ತನ್ನು ಮಾಡಿ ಉಣಿಸುವಳು. ಹೆತ್ತ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ಹಡೆದ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ಬಡತನ ಜೀವನದೊಳಗ ನಿನಗ ಜಾಗಿ ಮಾಡಿದ್ದಾನೋ ಅಮ್ಮ. ಬಡತನದೊಳಗ ತಾನು ಉಣ್ಣದೆ ಮಗನಿಗೆ ಉಣಿಸಿ ನಲಿಯುವಳು. ಹಗಲಿರುಳಿನಲ್ಲಿ ಜಾಗೃತಳಾಗಿ ಜೋಪಾನವನ್ನು ಮಾಡುವಳು. ತನ್ನೆದೆ ಹಸುವನ್ನು ಕಂದಗೆ ಕುಡಿಸಿ ತುತ್ತನ್ನು ಮಾಡಿ ಉಣಿಸುವಳು. ಮಮತೆಯ ಮೂರ್ತಿ ಮಾತೆಯ ಮನಕ್ಕೆ ನೋವನ್ನು ಎಂದಿಗೂ ಕೊಡಬ್ಯಾಡ ತಮ್ಮ.
ಮಮತೆಯ ಮೂರ್ತಿಗೆ ನೋವು ನೀನು ಎಂದಿಗೆ ನೀನು ಕೊಡಬ್ಯಾಡ. ತಾಯಿಯ ಕಣ್ಣಲ್ಲಿ ನೀರನ್ನು ಹರಿದರೆ ಶಾಪವು ತಪ್ಪದು ಮರಿಬ್ಯಾಡ. ತಾಯಿಯ ಕಣ್ಣಲ್ಲಿ ನೀರನ್ನು, ತಾಯಿಯ ಕಣ್ಣಲ್ಲಿ ನೀರು ಹರಿದರೆ ಶಾಪವು ತಪ್ಪದು ಮರಿಬ್ಯಾಡ. ಶಾಪವು ತಪ್ಪದು ಮರಿಬ್ಯಾಡ. ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ. ಹಡೆದ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ. ವೇದಶಾಸ್ತ್ರ ಮತ್ತೆ ಅಣ್ಣ, ವೇದಶಾಸ್ತ್ರ ಮತ್ತೆ ಪುರಾಣಕ್ಕೂ ಹೆಚ್ಚಿನವಳು ಅಮ್ಮ. ಬ್ರಹ್ಮ ವಿಷ್ಣು ಶಿವರು ತಮ್ಮ, ಬ್ರಹ್ಮ ವಿಷ್ಣು ಶಿವರು ತಾಯಿಯ ಪಾದ ಹಿಡಿದರಲ್ಲ. ಎತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ. ಹೆಚ್ಚಿನ ದೇವರಿಲ್ಲೋ ತಮ್ಮ. ಹೆಚ್ಚಿನ ದೇವರಿಲ್ಲೋ ತಮ್ಮ. ಹೆಚ್ಚಿನ ದೇವರಿಲ್ಲೋ